हेलो स्टूडेंट्स, सो नोड़ी इवती वीडियोली ना तुम इंपारटेंट टापिक डिस्कस मार्ताइने। सो ऐन नम हिंदी पासिंग पैकेज डिस्कस मार्ताइने। सो इव हिंदी पासिंग पैकेज यार नोड़ी यार यार वीक स्टूडेंट्स ओके अरे यार यार हिंदी डिफिकल्टो और वीडियोन नहीं एंटायर वीडियोन नोड़बू। सो नानेन डिस्कस नोड़ी स्मार्टेस्ट वे आगे अरे वो स्मार्टेस्ट वेल यी हिंदी एग्जाम यहाँ पासबो प्लस कंप्लीट स्ट्राटी इंपारटेंट क्वेश्चन नंबर आफ् डेस एस्ट बे कवर के अद्ने नानूल डिस्कसमी। सो एंटायर वीडियोन नहीं नोड़ी निम्हे तुम यूसफुल यार हिंदी तुम अंदर हिंदी यार तुम कष्ट पास यार कष्ट अन्सतो प्लस पास अरउंड 40 मार्क्स यार स्कोर टारगेट अरउंड 40 और वीडियोन कंप्लीट नोड़ी। सो हिंदी पासिंग पैकेजल फस्ट टापिक ऐन कवर नोड़ी फस्ट टापिक बंदी हाँ। सो फस्ट टापिक नोड़ी नम छुट्टी पत्र लास्टल लास्ट मेनल निबंधिंता मुंचे 5 मार्क्स छुट्टी पत्र अरे लीव लेटर अरे लीव लेटर अरे रजे कोरी पत्र अरे ना रजे कोके। सो ना यी आ फार्मेट इदे कंप्लीट नोड़ी इली राइटिंग इन करेक्ट फार्मेट विल गिव यू 5 मार्क्स अंदर इली वंदु करेक्ट फार्मेट इदे आ फार्मेट अल्ली नीवु बरेद्रे निमगे 5 मार्क्स सिगुत्ते ओके। सो इली नोड़ी एरडु अंदर एरडु टाइप इदे इवाग ई एरडु टाइप यारति केळ्तारे अंदर छुट्टी पत्रदल्ली वंदु बिमारिके कारण अंदर इवाग एनु बिमारिके कारण अंदर निमगे एनादरू ज्वर बंदिदे अथवा निमगे एनादरू हुषार इल्ल ओके ऐनादरू हेल्थ प्रॉब्लम आगे। सो हेल्थ प्रॉब्लम गोस्कर ऐनादरू निमगे एनादरू प्रॉब्लम फेस आगता इद्दरे अदे रीति स्कूल गे नीवु बरोदु ओके स्कूल गे नीवु प्रेजेंट आगोदक्के साध्य इल्ल अदक्के नीवु रजे केळोदु अथवा छुट्टी पत्र छुट्टी अंद्रे रजे केळोदु रजे कोरिके पत्रन बरीरि आ तरदरू केळबहुदु अथवा इन्नोंदु रीजन कोड्तारे बहन या भाई के शादी के कारण अथवा इदु कोट्टिल्ल अंद्रे इदु कोड्तारे एनदु निम्म अक्कन मदुवे अथवा निम्म अण्णन मदुवेगोस्कर रजे केळि रजे कोरिके ओंदु पत्र बरीरि अन्नोदु ई एरडु टापिक मेले केळ्ता। सो नेक्स्ट टापिक होगोण ओके। सो नेक्स्ट टापिक नोडि नेक्स्ट टापिक बंदि नम्म कविता पूर्णकिजि अंत ओंदु केळ्तारे अंद्रे पोयम 4 मार्क्स गे। सो आल्रेडि 4 मार्क्स गे एनु पोयम केळबेकु अन्नोदु आल्रेडि मॉडल पेपर्स अल्ली हेळ्बिट्टागिदे अंद्रे नम्म सिलेबस अल्ली या पोयम केळबेकु अन्नोदु आल्रेडि डिक्लेर आगिदे यावुदंद्रे अदु कोशिश करने वालों की कभी हार नहीं होती ಅದರಲ್ಲಿ ಲಾಸ್ಟ್ ಪ್ಯಾರಾಗ್ರಾಫಲ್ಲಿ ಬರೀ 4 ಲೈನ್ಸ್ ಬರೀ 4 ಲೈನ್ಸ್ ಅನ್ನು ಏನಾದರೂ ಓದಿದ್ರೆ ಸಾಕು ಯಾವುದು ಅಸಫಲತಾ ಏಕ ಚುನೌತಿ ಹೇ ಇಸೆ ಸ್ವೀಕಾರ ಕರೋ ಕ್ಯಾ ಕಮಿ ರಹ ಗಯಿ ದೇಖೋ ಔರ್ ಸುಧಾರ ಕರೋ ಜಬ್ ತಕ್ ನಾ ಸಫಲ ಹೋ ನೀಂದ ಚೈನ್ ಕೋ ತ್ಯಾಗೋ ತು ಸಂಘರ್ಷ ಕಾ ಮೈದಾನ ಛೋಡ್ ಕರ್ ಮತ್ ಭಾಗೋ ತು। ಸೊ ಈ 4 ಲೈನ್ ಅನ್ನು ಏನಾದರೂ ಓದಿದ್ರೆ ನಿಮಗೆ 4 ಮಾರ್ಕ್ಸ್ ಸಿಕ್ಬಿಡುತ್ತೆ। ಸೊ ನೆಕ್ಸ್ಟ್ ಟಾಪಿಕ್ ಹೋಗೋಣ ಓಕೆ। सो नेक्स्ट टॉपिक बंदी पैसेज पैसेज अरे बरी पैसेज राइटिंग अल नमें डिफरेंट आगे हिंदी अरे पैसेज पैसेज ना ओद रीड अरे ओदि रीड द पैसेज एंड आंसर द गिवन 4 क्वेश्चन इले नमें वो पैसेज को पैराग्राफ तर यह पैराग्राफ नावेमती ओदि अंडरस्टैंड नम्बी 4 क्वेश्चन को 1 2 3 4 ओके 4 क्वेश्चन को आ क्वेश्चन नावेमु आंसर with the help of this passage ee passage alle answer irutha adna udikiyalli baribekashte one one word irutha ashte thumba simple aagi okay। so next topic goona okay। so our next topic is next topic nodi thumba simple aagide enadu bhavarth। so ivaga bhavarth anadu eno naavu sandarbha tara barithevalla andre sandarbha andre ivaga saramsha sandarbha tara format ide adre saramsha tara naavu saramsha baribeku ಅದು ಆಲ್ರೆಡಿ ಕನ್ಫರ್ಮ್ ಆಗಿಬಿಟ್ಟಿದೆ ಇದು 3 ಮಾರ್ಕ್ಸ್ ಕೇಳಬೇಕು ಅದು ಯಾವ ಪೋಯಂ ಇಂದ ತುಳಸಿಕೆ ದೋಹೆಯಿಂದನೇ ಕೇಳಬೇಕು ಇನ್ನ ಯಾವುದರಿಂದನೂ ಕೇಳಂಗಿಲ್ಲ ಬರಿ ತುಳಸಿಕೆ ದೋಹೆಯಿಂದನೇ ಕೇಳಬೇಕು ಓಕೆ। ಸೋ ನೋಡಿ ಏನೇನು ನಾವು ಇಲ್ಲಿ ಡೀಟೇಲ್ಸ್ ಏನೇನು ತಿಳ್ಕೊಬೇಕಂದ್ರೆ ರೈಟಿಂಗ್ ಇನ್ ಕರೆಕ್ಟ್ ಫಾರ್ಮ್ಯಾಟ್ ವಿಲ್ ಗಿವ್ ಯು 3 ಮಾರ್ಕ್ಸ್ ಅಂದ್ರೆ ಒಂದು ಫಾರ್ಮ್ಯಾಟ್ ಇದೆ ಆ ಫಾರ್ಮ್ಯಾಟ್ ಪ್ರಕಾರ ಬರೆದ್ರೆ ನಮಗೆ 3 ಮಾರ್ಕ್ಸ್ ಸಿಗುತ್ತೆ। ಸೋ ಈ ತುಳಸಿಕೆ ದೋಹೆಯಲ್ಲಿ ನಮಗೆ 4 ದೋಹ ಇಂಪಾರ್ಟೆಂಟ್ ಇದೆ 5 ಇದೆ ಆದ್ರೆ ನಾನು 4 ಮಾತ್ರ ಪ್ರಿಫರ್ ಮಾಡ್ತಾ ಇದೀನಿ ಈ 4 ಏನಾದರೂ ಕವರ್ ಮಾಡಿದ್ರೆ ಸಾಕು ನಮಗೆ 3 ಮಾರ್ಕ್ಸ್ ರೆಡಿ ಆಗ್ತೀವಿ ನಾವು। ಸರಿ ಯಾವ ರೀತಿ ಬರಿಬೇಕು ಅಂದ್ರೆ ನೋಡಿ 3 ಮಾರ್ಕ್ಸ್ ಅಂದ್ರೆ 3 ಪಾಯಿಂಟ್ಸ್ ಬರಿಬೇಕು ಸರಿನಾ 3 ಪಾಯಿಂಟ್ಸ್ ಬರಿಬೇಕು। ಸೋ ಫಸ್ಟ್ ಪಾಯಿಂಟ್ ಅಲ್ಲಿ ಏನು ಬರಿಬೇಕು ಅಂದ್ರೆ ಇದು
इस दोहे को तुलसी के दोहे से लिया गया है. ओके सो ई पॉइंट ना इली नाउ फर्स्ट पॉइंट अल बरी दिव अदाद मेले रिमेनिंग टू पॉइंट्स ऐन इदेयल्ल सो समरी ऑफ दि दोहा इन पॉइंट वाइज सो उल्दिरो एरडु पॉइंट्स ऐन इदे अदन्न नाउ एरडु लाइन दु नाउ मीनिंग बरीबेकु सो टोटल मूर पॉइंट्स आगुत्ते नमगे मूर मार्क्स सिगुत्ते ईजियागि सो कमिंग टू द नेक्स्ट टॉपिक सो नेक्स्ट टॉपिक नोडि सो नेक्स्ट टॉपिक बंदी कन्नड़ या अंग्रेजी में अनुवाद कीजिए अंदरे अनुवाद कीजिए अथवा ट्रांसलेशन ಇಲ್ಲಿ ನೋಡಿ ನಮಗೆ ತ್ರೀ ಮಾರ್ಕ್ಸ್ ಕ್ವೆಶನಲ್ಲಿ ಮೊದಲೇನಂದರೆ ನಾಲ್ಕು ಮಾರ್ಕ್ಸ್ಗೆ ಬರ್ತಾಯಿದ್ದು ಇವಾಗ ತ್ರೀ ಮಾರ್ಕ್ಸ್ಗೆ ಚೇಂಜ್ ಮಾಡಿದ್ದಾರೆ ಏನಂದರೆ ಇವಾಗ ಇಲ್ಲಿ ನಮಗೆ ಒಂದು ಸಿಂಪಲ್ ಪ್ಯಾರಾಗ್ರಾಫ್ ಥರ ಕೊಟ್ಟಿರ್ತಾರೆ ನೋಡಿ ಇಲ್ಲಿ ಏನಿದೆ ಅ ಸಿಂಪಲ್ ಪ್ಯಾರಾಗ್ರಾಫ್ ವಿಲ್ ಬಿ ಗಿವನ್ ವಿ ನೀಡ್ ಟು ಟ್ರಾನ್ಸ್ಲೇಟ್ ಇಟ್ ಐದರ್ ಇನ್ ಇಂಗ್ಲೀಷ್ ಆರ್ ಕನ್ನಡ ಓಕೆ ಸೊ ಇಲ್ಲಿ ನಮಗೆ ಒಂದು ಸಿಂಪಲ್ ಒಂದು ಟೂ ಟು ತ್ರೀ ಸೆಂಟೆನ್ಸ್ದು ಒಂದು ಪ್ಯಾರಾಗ್ರಾಫ್ ಥರ ಕೊಟ್ಟಿರ್ತಾರೆ ಆ ಪ್ಯಾರಾಗ್ರಾಫ್ನ ನಾವೇನು ಮಾಡಬೇಕು ಇಂಗ್ಲೀಷ್ ಅಥವಾ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು ಓಕೆ ಸೊ ಇದು ಇದು ಮಾಡಿದ್ರೆ ನಮಗೆ ತ್ರೀ ಮಾರ್ಕ್ಸ್ ಸಿಗುತ್ತೆ ಸೊ ಆಲ್ರೆಡಿ ನಾನು ಇಂಪಾರ್ಟೆಂಟ್ ಟ್ರಾನ್ಸ್ಲೇಷನ್ಸ್ ಏನಿದೆಯೋ ಅಂದರೆ ಲೆಸನ್ ಪ್ರಕಾರ ಆಬ್ವಿಯಸ್ಲಿ ನಿಮ್ಗೆ ಔಟ್ ಆಫ್ ಸಿಲೆಬಸ್ ಏನು ಕೊಡಲ್ಲ ಲೆಸನಲ್ಲಿ ಯಾವುದೊಂದು ಪ್ಯಾರಾಗ್ರಾಫ್ನ ಸೆಲೆಕ್ಟ್ ಮಾಡಿ ನಿಮಗೆ ಕೊಡ್ತಾರೆ ಯಾವುದೊಂದು ಪ್ಯಾರಾಗ್ರಾಫ್ನ ಸೆಲೆಕ್ಟ್ ಮಾಡಿ ಕೊಟ್ಟು ಟ್ರಾನ್ಸ್ಲೇಟ್ ಮಾಡಿ ಅಂತ ಕೊಡ್ತಾರೆ ಓಕೆ ಸೊ ನೆಕ್ಸ್ಟ್ ಟಾಪಿಕ್ ಹೋಗೋಣ ಸೊ ನೆಕ್ಸ್ಟ್ ಟಾಪಿಕ್ ನೋಡಿ ಕ್ವಶನ್ ಪೇಪರ್ನ ಏನಾದರೂ ಅನಲೈಸ್ ಮಾಡಿದ್ರೆ ಈ ಮಾಡೆಲ್ ಪೇಪರ್ಸ್ನ ಏನು ರಿಲೀಸ್ ಮಾಡಿದಾರೆ ನಮ್ಮ ಕರ್ನಾಟಕ ಬೋರ್ಡ್ ಅವರು ಅದರಲ್ಲಿ ನೋಡಿ ಗ್ಯಾರಂಟಿ ಟೂ ಮಾರ್ಕ್ಸ್ ಕ್ವಶನ್ ಏನು ಗ್ಯಾರಂಟಿ ಟೂ ಮಾರ್ಕ್ಸ್ ಕ್ವಶನ್ ಫ್ರಮ್ ಸಪ್ಲಿಮೆಂಟರಿ ರೀಡಿಂಗ್ ಕೇಳ್ತಾ ಇದ್ದಾರೆ ನಾನು ಅನಲೈಸ್ ತುಂಬಾ ಮಾಡಿದ್ದೀನಿ ಓಕೆ ಸೊ ನೋಡಿ ಏನಂದರೆ ಇಲ್ಲಿ ಗ್ಯಾರಂಟಿ ಕ್ವಶನ್ಸ್ ಅಂದರೆ ಇವಾಗ ಸಪ್ಲಿಮೆಂಟರಿ ರೀಡಿಂಗಲ್ಲಿ ನಮಗೆ ಒಂದು ಕ್ವಶನ್ನು ಅಂದರೆ ಟೂ ಮಾರ್ಕ್ಸ್ ಸೆಕ್ಷನಲ್ಲಿ ಒಂದು ಕ್ವಶನ್ ಶನಿ ಲೆಸನಿಂದನೇ ಬರಬೇಕು ಅದು ಆಬ್ವಿಯಸ್ಲಿ ಬರ್ತಾ ಇದೆ ಪ್ರೀವಿಯಸ್ ಇಯರಿಂದನೇ ಆ ರೀತಿಯೇನಿದೆ ಅಂದರೆ ಒಂದು ಕ್ವಶನ್ ಅನ್ನೋದು ಶನಿ ಇವಾಗ ನಮಗೆ ಸಪ್ಲಿಮೆಂಟರಿ ರೀಡಿಂಗ್ ಎರಡೇ ಲೆಸನ್ ಇದೆ ಈ ವರ್ಷ ರಿಡ್ಯೂಸ್ ಆಗಿದೆ ಒಂದು ಶನಿ ಇದೆ ಒಂದು ಸತ್ಯಕಿ ಮಹಿಮ ಸೊ ಶನಿಯಿಂದ ಟೂ ಮಾರ್ಕ್ಸ್ ಕ್ವಶನ್ ಕೇಳ್ತಾ ಇದ್ದಾರೆ ಅದರಲ್ಲೂ ಚಾಯ್ಸ್ ಬೇರೆ ಇದೆ ನಮಗೆ ಎರಡು ಕೊಡ್ತಾರೆ ಎರಡು ಕ್ವಶನ್ ಕೊಡ್ತಾರೆ ಯು ಕ್ಯಾನ್ ಆನ್ಸರ್ ದಿಸ್ ಆರ್ ದಿಸ್ ಸೊ ನಮಗೆ ಆರ್ ಅನ್ನೋದೊಂದು ಆಪ್ಷನ್ ಇದೆ ಈ ಕ್ವಶನ್ ಆದರೂ ಸೆಲೆಕ್ಟ್ ಮಾಡಿ ಈ ಕ್ವಶನ್ ಆದರೂ ಸೊ ಯಾವುದೋ ಎರಡರಲ್ಲಿ ಯಾವುದೋ ಒಂದು ಸೆಲೆಕ್ಟ್ ಮಾಡಿ ಬರೀಬೇಕು ಓಕೆ ಸೊ ನಾವು ತುಂಬ ಈಸಿಯಾಗಿ ರೆಡಿ ಆಗ್ಬೋದಾ ಕರೆಕ್ಟಾ ಇವಾಗ ಇರೋದೇ ಅದರಲ್ಲಿ ಒಂದು ಎರಡು ಅಥವಾ ಮೂರು ಕ್ವಶನ್ಸ್ ಇರುತ್ತೆ ಈ ಶನಿ ಲೆಸನಿಂದ ಟೂ ಮಾರ್ಕ್ಸ್ ಬರೋ ಕ್ವಶನ್ ಸೊ ಅದನ್ನು ಯಾವುದೋ ಒಂದು ಎರಡು ಮೂರು ಓದ್ಕೊಂಡ್ರೆ ಸಾಕು ನಾವು ಪಾಸ್ ಆಗ್ಬೋದು ಅಂದರೆ ಈ ಟೂ ಮಾರ್ಕ್ಸ್ ನಮಗೆ ತುಂಬ ಈಸಿಯಾಗಿ ಸಿಗುತ್ತೆ ಸೊ ಅದೇ ರೀತಿ ಒಂದು ಕ್ವಶನ್ ಸತ್ಯಕ್ಕೆ ಮಹಿಮ ಅದರಿಂದನೂ ಕೇಳಬೇಕು ಸೊ ಇಲ್ಲಿ ಟೂ ಮಾರ್ಕ್ಸ್ ಅದರಲ್ಲೂ ಅಷ್ಟೇ ಚಾಯ್ಸ್ ಇರುತ್ತೆ ಸೊ ಇಲ್ಲಿ ಟೂ ಪ್ಲಸ್ ಟು ಫೋರ್ ಮಾರ್ಕ್ಸ್ ಆಯಿತು ಸೊ ಈ ಸೆಕ್ಷನಲ್ಲಿ ನಮಗೆ ಫೋರ್ ಮಾರ್ಕ್ಸ್ ಸಿಗ್ತಾ ಇದೆ ಸಪ್ಲಿಮೆಂಟರಿ ರೀಡಿಂಗಿಂದ ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ ಈ ಪಾಯಿಂಟ್ನ ತುಂಬ ಜನ ಯಾರು ಡಿಸ್ಕಸ್ ಮಾಡಿಲ್ಲ ಇನ್ನೋವರೆಗೂ ಸೊ ನಾನು ಅನಲೈಸ್ ಮಾಡಿ ನಂಗೆ ಗೊತ್ತಾಗಿದೆ ಇದು ಇವಾಗ ನೆಕ್ಸ್ಟ್ ಟಾಪಿಕ್ ಹೋಗೋಣ ಸೊ ನೆಕ್ಸ್ಟ್ ಟಾಪಿಕ್ ಬಂದು ತ್ರೀ ಮಾರ್ಕ್ಸ್ ಇಂಪಾರ್ಟೆಂಟ್ ರಿಪೀಟೆಡ್ ಕ್ವೆಶನ್ಸ್ ನೋಡಿ ತ್ರೀ ಮಾರ್ಕ್ಸಲ್ಲಿ ಇಂಪಾರ್ಟೆಂಟ್ ಕ್ವೆಶನ್ ಏನೇನಿದೆಯೋ ಅಂದರೆ ನನ್ನ ಪ್ರಕಾರ ಯಾವುದೇ ರಿಪೀಟೆಡ್ ಕ್ವೆಶನ್ ಆಬ್ವಿಯಸ್ಲಿ ಎವ್ರಿ ಇಯರ್ ರಿಪೀಟೆಡ್ ಕ್ವೆಶನ್ಸ್ ಬರ್ತಾನೆ ಇರುತ್ತೆ ಇಲ್ಲಿ ಏನಾದರೂ ನಾವು ತ್ರೀ ಮಾರ್ಕ್ಸ್ ಸೆಕ್ಷನಲ್ಲಿ ಎರಡು ಕ್ವೆಶನ್ನ ಏನಾದರೂ ನಾವು ಆನ್ಸರ್ ಮಾಡಿದ್ರೆ ಆಬ್ವಿಯಸ್ಲಿ ಎರಡು ಕ್ವೆಶನ್ ಮಾಡೋಕ್ಕೆ ಆಗೇ ಆಗುತ್ತೆ ಯಾಕಾಗಲ್ಲ ಸೊ ನಮಗೆ ಇಲ್ಲಿ ಸಿಕ್ಸ್ ಮಾರ್ಕ್ಸ್ ಸಿಗುತ್ತೆ ಓಕೆ ಸೊ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಸೊ ಇವಾಗ ನೆಕ್ಸ್ಟ್ ಟಾಪಿಕ್ ನೋಡಿ ಓಕೆ ಸೊ ಇವಾಗ ನೋಡಿ ನೆಕ್ಸ್ಟ್ ಟಾಪಿಕಲ್ಲಿ ಇವಾಗ ಬಂದು ಸಾರಿ ಟೂ ಮಾರ್ಕ್ಸ್ ಏನು ಇಂಪಾರ್ಟೆಂಟ್ ಕ್ವೆಶನ್ಸ್ ಇದೆಯೋ ಅದರಲ್ಲೂ ರಿಪೀಟೆಡ್ ಕ್ವೆಶನ್ಸ್ ಇರುತ್ತೆ ಸಪೋಸ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಟೂ ಮಾರ್ಕ್ಸಲ್ಲಿ ನಾವು ಆಲ್ರೆಡಿ ಫೋರ್ ಮಾರ್ಕ್ಸ್ ನಾವು ಕವರ್ ಮಾಡಿ ಫೋರ್ ಮಾರ್ಕ್ಸ್ ನಮ್ಗೆ ಸಿಕ್ಕಿದೆ ಸಪ್ಲಿಮೆಂಟರಿ ರೀಡಿಂಗ್ ಇದೆ ಸೊ ಇನ್ನೂ ಫೋರ್ ಮಾರ್ಕ್ಸ್ಗೋಸ್ಕರ ನಾವು ಟಾರ್ಗೆಟ್ ಮಾಡ್ಬೋದು ಎರಡು ಕ್ವೆಶನ್ ಅಟೆಂಡ್ ಮಾಡಿದೆ ರಿಪೀಟೆಡ್ ಕ್ವೆಶನ್ ಇಲ್ಲೂ ನಮಗೆ ಫೋರ್ ಮಾರ್ಕ್ಸ್ ಸಿಗುತ್ತೆ ಸೊ ನಾನು ಏನೇನು ಇಂಪಾರ್ಟೆಂಟ್ ಕ್ವೆಶನ್ಸ್ ಇದೆಯೋ ಅದನ್ನು ವಿಡಿಯೋ ಮುಖಾಂತರ ನಾನು ಅಪ್ಲೋಡ್ ಮಾಡ್ತೀನಿ ಓಕೆ ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಏನೇನು ಇಂಪಾರ್ಟೆಂಟ್ ಇದೆಯೋ ಕ್ವೆಶನ್ಸ್ನ ಟೂ ಮಾರ್ಕ್ಸ್ ಅಥವಾ ತ್ರೀ ಮಾರ್ಕ್ಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ ಸೊ ಇದರಲ್ಲಿ ನಮಗೆ ಫೋರ್ ಮಾರ್ಕ್ಸ್ ಸಿಗುತ್ತೆ ಸೊ ನೆಕ್ಸ್ಟ್ ಟಾಪಿಕ್ ಹೋಗೋಣ ನೆಕ್ಸ್ಟ್ ಟಾಪಿಕ್ ಬಂದು ನೋಡಿ ಲಾಸ್ಟು ಎಮ್ ಸಿ ಕ್ಯೂಸ್ ಇವಾಗ ಎಮ್ ಸಿ ಕ್ಯೂಸ್ ಅಂದರೆ ಇವಾಗ ಬರೀ ಗ್ರಾಮರ್ ಆಸ್ಕ್ ಫ್ರಮ್ ಓನ್ಲಿ ಗ್ರಾಮರ್ ಸೆಕ್ಷನ್ ಇವಾಗ ಗ್ರಾಮರ್ ಸೆಕ್ಷನಿಂದ ಮಾತ್ರ ಕೇಳ್ತಾರೆ ಸೊ ನೋಡಿ ಅಲಗ್ ಗುಲಕಲ್ಲಿ ಓಕೆ ಸಪೋಸ್ ತೊಗೊಳ್ಳಿ ಎಂಟು ಕ್ವಶನ್ ಇರುತ್ತೆ ಎಂಟು ಕ್ವಶನ್ನಲ್ಲಿ ನಾಲ್ಕು ಕ್ವಶನ್ ಆದರೂ ನಾವು ಸರಿಯಾಗಿ ಹಾಕೋಕ್ಕಾಗಲ್ವಾ ಗೆಸ್ ಮಾಡಿದ್ರೂ ನಮಗೆ ನಾಲ್ಕು ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ ಹೆಂಗಾದರೂ ಮಾಡಿ ಸಪೋಸ್ ತೊಗೊಳ್ಳಿ ಎಂಟಕ್ಕೆ ಎಂಟು ತೊಗೋಬೋದು ಈಸಿ ಇದೆ ನಾನು ಡಿಸ್ಕಸ್ ಮಾಡ್ತೀನಿ ಓಕೆ ಯಾವುದೋ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು ಯಾವ ರೀತಿ ಸ್ಕೋರ್ ಮಾಡ್ಬೋದು ಈಸಿಯೆಸ್ಟ್ ವೇಲಿ ಯಾವ ರೀತಿ ಗೆಸ್ ಮಾಡ್ಬೋದು ಅದು ಹೇಳ್ಕೊಡ್ತೀನಿ ಓಕೆ ಕೆಲವರಿಗೆ ಅರ್ಥ ಆಗಲ್ಲ ಗ್ರಾಮರ್ ಆದರೂ ಗೆಸ್ ಯಾವ ರೀತಿ ಮಾಡ್ಬೋದು ನಾಲ್ಕು ಆಪ್ಷನ್ ಇರುತ್ತೆ ಯಾವ ರೀತಿ ಗೆಸ್ ಮಾಡ್ಬೋದು ಅದು ನಾನು ಹೇಳ್ಕೊಡ್ತೀನಿ ಸೊ ಇಲ್ಲಿ ಎಮ್ ಸಿ ಕ್ಯೂಲಿ ನಾಲ್ಕು ಮಾರ್ಕ್ಸ್ ಹೆಂಗಾದ್ರು ತೊಗೊಂಡ್ರೆ ಸಾಕು ನಮಗೆ ಪಾಸ್ ಆಗ್ಬೋದು ಸೊ ಇಲ್ಲಿ ಅಟ್ ಲಾಸ್ಟ್ ನೋಡೋಣ ಸಮ್ಮರಿ ಅಂದರೆ ಒಂದು
ಟೇಬಲ್ ತರ ನೋಡೋಣ ನೋಡಿ ಇಲ್ಲಿ ಇವಾಗ ನೀವು ಚುಟ್ಟಿ ಪತ್ರ ಏನಿದೆಯೋ ಇದನ್ನ ನಿಮಗೆ ಓದಂದ್ರೆ ಇದು ಓದಿದ್ರೆ ನಿಮಗೆ 5 ಮಾರ್ಕ್ಸ್ ಸಿಗುತ್ತೆ ಇದು ಓದೋದಕ್ಕೆ ನಿಮಗೆ ಸ್ಟ್ರಾಟಜಿ ನೋಡಿ 2 ಡೇಸ್ ಸಾಕು ಓಕೆ ಅಂದ್ರೆ ಇವಾಗ ಎಂಟೈರ್ಲಿ ಯಾವ ರೀತಿ ಎಷ್ಟು ಎಷ್ಟು ಡೇಸ್ ಆಗುತ್ತೆ ನಂಬರ್ ಆಫ್ ಡೇಸ್ ಎಷ್ಟು ಬೇಕಾಗುತ್ತೆ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ 2 ಡೇಸ್ ಸಾಕು ಪೊಯಮ್ ಓದೋದಕ್ಕೆ ಎಷ್ಟಪ್ಪ 2-3 ಅವರಲ್ಲಿ ಕವರ್ ಮಾಡ್ಬೋದು ಅದನ್ನ ಪ್ರಾಕ್ಟೀಸ್ ಮಾಡಿ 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 ಒಂದು 2 ಡೇಸ್ ವರೆಗೂ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಪೊಯಮ್ ಪೊಯಮ್ ಏನು 4 ಲೈನ್ಸ್ ಅದನ್ನು ಅಷ್ಟೇ ಪ್ರಾಕ್ಟೀಸ್ ಮಾಡೋಕೆ ಎಷ್ಟು 2 ಡೇಸ್ ಬೇಡ 1 ಡೇ ಸಾಕು ಆದರೆ ನಾನು ಮೆಜಾರಿಟಿ ಕಡೆಯಿಂದ ನೋಡ್ತಾ ಇದ್ದೀನಿ ತುಂಬ ಸ್ಲೋ ಲರ್ನರ್ ಯಾರಾದ್ರು ಇದ್ದರು 2 ಡೇಸ್ ಸಾಕು ಪ್ಯಾಸೇಜ್ ಅಪ್ಪ ಪ್ಯಾಸೇಜ್ ಇಂಪಾರ್ಟೆಂಟ್ ಪ್ಯಾಚಸ್ನ ಕವರ್ ಮಾಡೋದಕ್ಕೆ ನಿಮಗೆ 2 ಡೇಸ್ ಸಾಕು ಕರೆಕ್ಟಾ ನೆಕ್ಸ್ಟ್ ಭಾವಾರ್ಥ ಉತ್ತೀರ ಭಾವಾರ್ಥ ಇವಾಗ 4 ದೋಹ ಇದೆ 4 ದೋಹನ ಕವರ್ ಮಾಡೋದಕ್ಕೆ 4 ಡೇಸ್ ತೊಗೋಣ ಓಕೆ ಎವ್ರಿ ಡೇ ಒಂದೊಂದು ದೋಹನ ಕವರ್ ಮಾಡಿದ್ರೆ ಸಾಕು ಭಾವಾರ್ಥ ಕನ್ನಡ ಅಂಗ್ರೇಜಿ ಮೇ ಅನುವಾದ ಸೊ ಈ ಟ್ರಾನ್ಸ್ಲೇಷನ್ನ ಕವರ್ ಮಾಡೋದಕ್ಕೆ 4 ಡೇಸ್ ತೊಗೋಣ ಇಂಪಾರ್ಟೆಂಟ್ ಟ್ರಾನ್ಸ್ಲೇಷನ್ ಏನೇನಿದೆಯೋ 2 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ ಏನು ಸಪ್ಲಿಮೆಂಟರಿ ರೀಡಿಂಗಲ್ಲಿ ಇದೆಯಲ್ಲ ಅದನ್ನು ಕವರ್ ಮಾಡೋದಕ್ಕೆ 3 ಡೇಸ್ ತೊಗೋಣ ಸೊ ನೆಕ್ಸ್ಟ್ 3 ಮಾರ್ಕ್ಸ್ ರಿಪೀಟೆಡ್ ಕ್ವಶನ್ಸ್ ಏನಿದೆಯೋ ಸೊ ಅದಕ್ಕೆ ರೆಡಿ ಆಗೋದಕ್ಕೆ 3 ಡೇಸ್ ಓಕೆ ಒಂದೊಂದು 2 ಪರ್ ಡೇ 2 ಕ್ವಶನ್ಸ್ ಕವರ್ ಮಾಡಿದ್ರೆ ಸಾಕು ಸೊ 2 ಮಾರ್ಕ್ಸ್ ರಿಪೀಟೆಡ್ ಕ್ವಶನ್ಸ್ ಏನಿದೆಯೋ ಇಲ್ಲೂ 3 ಡೇಸ್ ತೊಗೋಣ ಇಲ್ಲೂ 2 ಓಕೆ ಎವ್ರಿ ಡೇ 2 ಕ್ವಶನ್ಸ್ನ ಕವರ್ ಮಾಡೋದಕ್ಕೆ ಸೊ ಇಲ್ಲಿ ಎಮ್ ಸಿ ಕ್ಯೂ ನೋಡ್ಕೊಳೋದಕ್ಕೆ ಒಂದು 2 ಡೇಸ್ ಸಾಕು ಯಾವ ರೀತಿ ಏನೇನು ಟಾಪಿಕ್ಸ್ ಅಂತ ಸುಮ್ಮನೆ ಓವರ್ ಲುಕ್ ನೋಡ್ಕೊಳೋದಕ್ಕೆ ಸೊ ನೋಡಿದ್ರೆ ಟೋಟಲ್ 37 ಮಾರ್ಕ್ಸ್ ನಾವು ಟಾರ್ಗೆಟ್ ಮಾಡ್ಬೋದು ಓಕೆ ಅರೌಂಡ್ 40 ಮಾರ್ಕ್ಸು ಮಾಡ್ಬೋದು ಸೊ 37 ಅಂತ 35 ತಿಳ್ಕೊಳ್ಳೋಣ 35 ತುಂಬಾ ಜಾಸ್ತಿ ಆಗೋದು ಪಾಸ್ ಆಗೋದಕ್ಕೆ 28 ತೊಗೊಂಡ್ರೆ ಸಾಕು ನಾವು ಪಾಸ್ ಆಗ್ಬೋದು ಆದರೆ ಇಲ್ಲಿ 35 ಬಂದಿದೆ 37 ಬಂದಿದೆ ಸೊ ಟೋಟಲ್ ಈ ಸಿಲೆಬಸ್ನ ಕವರ್ ಮಾಡೋದಕ್ಕೆ ಪಾಸಿಂಗ್ ಪ್ಯಾಕೇಜ್ ನಮಗೆ 25 ಡೇಸ್ ಬೇಕು ಸೊ 25 ಡೇಸ್ ಅರೌಂಡ್ ಹಂಗಂದರೆ ಅರೌಂಡ್ 1 ಮಂತ್ ಅಂತ ತಿಳ್ಕೊಳ್ಳಿ ಆಗ್ಬೋದಾ ಸೊ ಈ ಕಂಪ್ಲೀಟ್ ಸ್ಟ್ರಾಟಜಿನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ವೀಡಿಯೋನ ಆದಷ್ಟು ಯಾರು ತುಂಬ ಸ್ಲೋ ಲರ್ನರ್ಸ್ ಇದ್ದಾರೋ ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಸೊ ಅಟ್ ಲಾಸ್ಟ್ ಸೊ ನಾನು ಇಷ್ಟೇ ಹೇಳ್ತೀನಿ ಥ್ಯಾಂಕ್ ಯು ಈ ವಿಡಿಯೋ ನೋಡಿದ್ದಕ್ಕೆ